श्री हनुमते नमः। श्री हनुमान चालीसा। दोहा। श्री गुरु चरण सरोज रज, निज मन मुकुर सुधारी। वरनौ रघुवर विमल जसु, जो दायक फलचारी। ಶ್ರೀ ಗುರುಚರಣ ಕಮಲಗಳ ಧೂಳಿನಿಂದ ನನ್ನ ಮನರೂಪಿ ಕನ್ನಡಿಯನ್ನು ಸ್ವಚ್ಛ ಮಾಡಿಕೊಂಡು ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ಚತುರ್ವಿಧ ಪುರುಷಾರ್ಥರೂಪಿ ಫಲಗಳನ್ನು ದಯಪಾಲಿಸುವಂಥ ರಘುವರನ ನಿರ್ಮಲವಾದ ಯಶಸ್ಸನ್ನು ವರ್ಣಿಸಿ ಹಾಡುತ್ತೇನೆ. ಬುದ್ಧಿಹೀನ ತನುಜಾನಿಕೆ ಸುಮಿರೌ ಪವನ ಕುಮಾರ್, ಬಲಬುದ್ಧಿ ವಿದ್ಯಾ ದೇಹು ಮೋಹಿ ಹರವು ಕಲೇಶ ಬಿಕಾರ್. ಹೇ ಪವನಕುಮಾರ, ನನ್ನ ಪ್ರಾರ್ಥನೆಯನ್ನು ಕೇಳು. ಬುದ್ಧಿಹೀನನಾದ ನನಗೆ ಒಳ್ಳೆಯ ಬುದ್ಧಿಯನ್ನು ಕರುಣಿಸು. ಬಲಬುದ್ಧಿ, ಜ್ಞಾನ ಇತ್ಯಾದಿಗಳನ್ನು ಕೊಟ್ಟು ಅಜ್ಞಾನ, ಕ್ಲೇಶ, ಭ್ರಮೆ, ರಾಗ, ದ್ವೇಷಾದಿ ಪಂಚಕ್ಲೇಶಗಳನ್ನು ಮತ್ತು ಜನನ ಮರಣಾದಿ 6 ವಿಕಾರಗಳನ್ನು ಹೋಗಲಾಡಿಸು. ಚೌಪಾಯಿ. ಜೈ ಹನುಮಾನ ಜ್ಞಾನ ಗುಣ ಸಾಗರ, ಜೈ ಕಪಿ ಸತಿಹು ಲೋಕ ಉಜಾಗರ. ಹೇ ಹನುಮಂತ, ನೀನು ಜ್ಞಾನ ಹಾಗೂ ಗುಣಗಳ ಸಾಗರ. ಎಲೈ ಕಪಿವರ, ನಿನ್ನ ತೇಜಸ್ಸಿನ ಪ್ರಕಾಶದಿಂದ 3 ಲೋಕಗಳು ಶೋಭಾಯಮಾನವಾಗಿವೆ. ನಿನಗೆ ಜಯವಾಗಲಿ. ರಾಮದೂತ ತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತನಾಮ. ಓ ರಾಮದೂತ, ನೀನು ಅತುಲನೀಯ ಪರಾಕ್ರಮದ ನೆಲೆಯಾಗಿರುವೆ. ವಾಯುಪುತ್ರನೆಂಬ ಹೆಸರು ಪಡೆದಿರುವ ಅಂಜನಾದೇವಿಯ ಮಗನಾದ ಆಂಜನೇಯನೇ, ನಿನಗೆ ವಂದನೆ. ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೇಸಂಗಿ. ಓ ಕಪೀಶ್ವರ, ನೀನು ಮಹಾನ್ ವೀರ, ಮಹಾಪರಾಕ್ರಮಿ ಮತ್ತು ನಿನ್ನ ಶರೀರ ವಜ್ರದಂತೆ ಬಲಯುತವಾಗಿದೆ. ನೀನು ದುರ್ಬುದ್ಧಿಯನ್ನು ನಾಶ ಮಾಡಿ ಸದ್ಬುದ್ಧಿಯುಳ್ಳವರ ಸಂಘವನ್ನು ದೊರಕಿಸಿಕೊಡುವೆ. ನಿನಗೆ ಸಾಷ್ಟಾಂಗ ವಂದನೆ. ಕಂಚನ ಭರನ ವಿರಾಜ ಸುಬೇಸ, ಕಾನನ ಕುಂಡಲ ಕುಂಚಿತ ಕೇಸ. ಬಂಗಾರದಂಥ ಕಾಂತಿಯ ನಿನ್ನಿ ಸುಂದರ ವೇಷವು ಬಹಳ ಶೋಭಾಯಮಾನವಾಗಿದೆ. ಸುಂದರವಾದ ಕರ್ಣಕುಂಡಲಗಳಿಂದಲೂ ಅಂದವಾದ ಗುಂಗುರು ಮಿಂಚಿನಂಥ ಕೇಶರಾಶಿಗಳಿಂದಲೂ ಶೋಭಿಸುತ್ತಿರುವ ಹನುಮಂತನೇ, ನಿನಗೆ ಅನಂತ ನಮಸ್ಕಾರಗಳು. ಹಾತ ವಜ್ರ ಧ್ವಜ ವಿರಾಜೆ, ಕಾಂಧೆ ಮೂಂಜನಿಯೂ ಸಾಜೆ. ವಜ್ರದಂಥ ಗದೆ ಮತ್ತು ಧ್ವಜ ನಿನ್ನ ಕೈಗಳಲ್ಲಿ ವಿಶೇಷ ರೂಪದಿಂದ ಕಾಂತಿಯನ್ನು ಪಡೆಯುತ್ತಿವೆ. ನಿನ್ನ ಹೆಗಲ ಮೇಲೆ ಪವಿತ್ರವಾದ ಯಜ್ಞೋಪವೀತವು ಅಲಂಕಾರಪ್ರಾಯವಾಗಿದೆ. ಓ ಮಾರುತಾತ್ಮಜ, ನಿನಗೆ ಪ್ರಣಾಮಗಳು. ಶಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗಬಂಧನ. ಎಲೈ ಮಾರುತಿ, ನೀನು ಸಾಕ್ಷಾತ್ ಶಂಕರ. ನೀನೇ ಭಗವಾನ್ ಶ್ರೀರಾಮನ ಕೈಂಕರ್ಯ ಮಾಡೋದಕ್ಕೋಸ್ಕರ ಕೇಸರಿ ನಂದನನ ರೂಪದಲ್ಲಿ ಅವತರಿಸಿರುವೆ. ನಿನ್ನ ತೇಜಸ್ಸು ಹಾಗೂ ಪ್ರತಾಪ ಮಹತ್ತರವಾದದ್ದು. ಜಗತ್ತೆಲ್ಲ ನಿನಗೆ ತಲೆಬಾಗಿ ನಮಿಸುವುದು. ವಿದ್ಯಾವಾನ ಗುಣಿ ಅತಿ ಚಾತುರ, ರಾಮ ಕಾಜ ಕರಿಬೇಕೋ ಆತುರ. ನೀನು ದೊಡ್ಡ ವಿದ್ವಾಂಸ, ಅಂತೆ ಸದ್ಗುಣ ಸಂಪನ್ನ ಹಾಗೂ ಅತ್ಯಂತ ಚತುರ. ಶ್ರೀರಾಮನ ಕಾರ್ಯಗಳನ್ನು ಮಾಡಲು ಸದಾ ಅತ್ಯಂತ ಉತ್ಸುಕನಾಗಿರುವ ರಾಮದೂತನೇ, ನಿನಗೆ ಶರಣು. ಪ್ರಭು ಚರಿತ್ರ ಸುನಿಬೇಕೋ ರಸಿಯ, ರಾಮ ಲಖನ ಸೀತಾಮನ ಬಸಿಯ. ಪ್ರಭು ಶ್ರೀರಾಮಚಂದ್ರನ ದಿವ್ಯ ಚರಿತ್ರೆಯನ್ನು ಕೇಳುತ್ತಾ ಮೈ ಮರೆಯುವ ರಸಿಕ ನೀನು. ಶ್ರೀರಾಮ, ಸೀತಾಮಾತೆ ಮತ್ತು ಲಕ್ಷ್ಮಣರನ್ನು ನಿನ್ನ ಹೃದಯದಲ್ಲಿ ನೆಲೆಯಾಗಿಸಿಕೊಂಡಿರುವ ಕಪಿವರ್ಯನೇ, ನಿನಗೆ ನನ್ನ ಅಗಣಿತ ವಂದನೆಗಳು. ಸೂಕ್ಷ್ಮ ರೂಪ ಧರಿಸಿ ಐದಿಖಾವ, ವಿಕಟ ರೂಪ ಧರಿ ಲಂಕ ಜರಾವ. ಲಂಕಾನಗರದ ಅಶೋಕವನದಲ್ಲಿದ್ದ ಸೀತಾಮಾತೆಯನ್ನು ಕಾಣಲು ಹೋದಾಗ ಸೂಕ್ಷ್ಮ ರೂಪವನ್ನು ಧರಿಸಿ ಆಕೆಗೆ ಕಾಣಿಸಿಕೊಂಡವನೇ ಮತ್ತು ಲಂಕಾಪಟ್ಟಣವನ್ನು ಸುಟ್ಟು ಭಸ್ಮ ಮಾಡುವಾಗ ಭಯಂಕರ ರೂಪವನ್ನು ತಳೆದವನೇ, ಓ ಲೀಲಾಮಯ ಹನುಮನೆ, ನಿನಗೆ ವಂದನೆಗಳು. ಭೀಮರೂಪಧರಿ ಅಸುರ ಸಂಹಾರೆ, ರಾಮಚಂದ್ರಕ್ಕೆ ಕಾಜ ಸಂಹಾರೆ. ಭಯಂಕರ ರೂಪವನ್ನು ತಾಳಿ ಅಸುರರನ್ನು ಸಂಹಾರ ಮಾಡಿ ಶ್ರೀರಾಮನ ಕೈಂಕರ್ಯವನ್ನು ಸಾಧಿಸಿದ ಧೀರನೇ, ನಿನಗೆ ವಂದನೆ. ಲಾಯ ಸಜೀವನ ಲಖನ ಜಿಯಾಯೇ, ಶ್ರೀ ರಘುವೀರ ಹರ ಶಿವರ ಲಾಯೇ. ಸಂಜೀವಿನಿ ಎಂಬ ದಿವ್ಯೌಷಧವನ್ನು ತಂದು
ಮೂರ್ಛಿತನಾಗಿದ್ದ ಲಕ್ಷ್ಮಣನನ್ನು ಬದುಕಿಸಿದ ನಿನ್ನನ್ನು ಶ್ರೀ ರಘುವೀರನು ಸಂತಸದಿಂದ ಎದೆಗೆ ಬಿಗಿದಪ್ಪಿಕೊಂಡನು. ರಘುಪತಿ ಕೀನಿ ಬಹುತ ಬಡಾಯಿ ತುಮ ಮಮ ಪ್ರಿಯ ಭರತ ಹಿ ಸಮಭಾಯಿ. ಹಾಗೂ ಸಂತುಷ್ಟನಾದ ಶ್ರೀರಾಮನು ನಿನ್ನನ್ನು ಬಹಳವಾಗಿ ಪ್ರಶಂಸಿಸಿ, ನೀನು ನನ್ನ ಪ್ರಿಯ ಸಹೋದರ ಭರತನಿಗೆ ಸಮನಾಗಿ ಪ್ರಿಯವಾಗಿರುವೆ ಎಂದು ಹೇಳಿದನು. ಸಹಸ ಬದನ ತುಮರೋ ಯಶ ಗಾವೆ ಅಸಖೈ ಶ್ರೀಪತಿ ಕಂಠ ಲಗಾವೆ. ಸಹಸ್ರ ಮುಖಗಳು ನಿನ್ನ ಕೀರ್ತಿಯನ್ನು ಹಾಡಿ ಹೊಗಳುತ್ತಾ ಇವೆ ಎಂದು ಹೇಳುತ್ತಾ ಹರ್ಷಪೂರಿತನಾದ ಶ್ರೀ ಸೀತಾಪತಿ ರಾಮಚಂದ್ರನು ನಿನ್ನನ್ನು ಗಾಢವಾಗಿ ಆಲಂಗಿಸಿದನು. ಹೇ ಭಕ್ತವರ ಹನುಮಾನ್, ನಿನಗೆ ಪುನಃ ಪುನಃ ವಂದನೆಗಳು. ಸನಕಾದಿಕ ಬ್ರಹ್ಮಾದಿ ಮುನೀಸ ನಾರದ ಸಾರದ ಸಹಿತ ಹೈಸ. ನಾರದ ಮಹರ್ಷಿಗಳು, ಸನಕಾದಿ ಮುನಿಗಳು, ಆದಿಶೇಷ, ಬ್ರಹ್ಮ ಮತ್ತು ಶಾರದಾದೇವಿ ಸಹಿತ ನಿನ್ನ ಗುಣಗಳನ್ನು ಹಾಡಿ ಹೊಗಳುವರು. ಎಲೈ ಆಂಜನೇಯನೇ, ನಿನಗೆ ನಮಸ್ಕಾರಗಳು. ಜಮ ಕುಬೇರ ದಿಕ್ಪಾಲ ಜಹಾತೆ ಕವಿ ಕೋವಿದ ಕೈ ಸಖೆ ಕಹಾತೆ. ಯಮ, ಕುಬೇರ ಮೊದಲಾದ ಎಲ್ಲ ದಿಕ್ಪಾಲಕರು, ದೇವತೆಗಳು, ಘನ ವಿದ್ವಾಂಸರು ಹಾಗೂ ಮಹಾನ್ ಕವಿಗಳು ಸಹ ನಿನ್ನ ಗುಣಗಳನ್ನು ಮೆಚ್ಚಿ ವರ್ಣಿಸುವರು. ಹೇ ಹನುಮಂತನೇ, ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ತುಮ್ಮುಪಕಾರ ಸುಗ್ರೀವೈಕೀನ ರಾಮ ಮಿಲಾಯ ರಾಜಪದ ದೀನ. ರಾಜ್ಯವನ್ನು ಕಳೆದುಕೊಂಡು ಗಿರಿಶಿಖರಗಳಲ್ಲಿ ವಾಸಿಸುತ್ತಿದ್ದ ಸುಗ್ರೀವನಿಗೆ ಶ್ರೀರಾಮನೊಡನೆ ಮಧುರ ಮಿಲನ ಮಾಡಿಸಿ ಅವನಿಗೆ ಪುನಃ ರಾಜ್ಯವನ್ನು ಕೊಡಿಸಿ ಮಹದುಪಕಾರ ಮಾಡಿದ ಪವನ ಕುಮಾರನೇ, ನಿನಗೆ ನಮ್ಮ ನಮನಗಳು. ತುಮರೋ ಮಂತ್ರ ವಿಭೀಷಣ ಮಾನ ಲಂಕೇಶ್ವರ ಭಯ ಸಬ ಜಗ ಜಾನ. ನಿನ್ನ ಹಿತೋಪದೇಶಗಳನ್ನು ಮೆಚ್ಚಿ ವಿಭೀಷಣನು ಅದರಂತೆ ನಡೆದುಕೊಂಡು ಶ್ರೀರಾಮನಲ್ಲಿ ಶರಣಾದನು. ತತ್ಪರಿಣಾಮವಾಗಿ ಬಳಿಕ ವಿಭೀಷಣನು ಲಂಕಾಧಿಪತಿಯಾದದ್ದನ್ನು ಜಗತ್ತೆಲ್ಲ ಬಲ್ಲದು. ಯುಗ ಸಹಸ್ರ ಜೋಜನು ಪರಭಾನು ಲೀಲ್ಯೋ ತಾಯಿ ಮಧುರ ಫಲಜಾನು. ಆಕಾಶದಲ್ಲಿ ಕಂಡ ಹೊಂಬಣ್ಣದ ರವಿಯನ್ನು ಮಧುರವಾದ ಹಣ್ಣೆಂದು ತಿಳಿದು ಸಾವಿರಾರು ಯೋಜನ ದೂರ ಅಂತರಿಕ್ಷಕ್ಕೆ ಲೀಲಾಜಾಲವಾಗಿ ಹಾರಿದ ಮಹಾಧೀರ ಹನುಮಾನ್, ನಿನಗೆ ಶರಣು. ಪ್ರಭು ಮುದ್ರಿಕಾ ಮೆಲಿ ಮುಖ ಮಾಹಿ ಜಲದಿಲಾಗಿ ಗಯ ಚರಜನಾಹಿ. ಪ್ರಭು ಶ್ರೀರಾಮನಿತ್ತ ಪವಿತ್ರವಾದ ಮುದ್ರಿಕೆಯನ್ನು ಬಾಯಲ್ಲಿಟ್ಟುಕೊಂಡು ಸಮುದ್ರವನ್ನು ಅನಾಯಾಸವಾಗಿ ಹಾರಿ ದಾಟಿದಂಥ ಮಹಾವೀರನಾದ ನಿನಗೆ ಅದು ಆಶ್ಚರ್ಯವೇನಲ್ಲ. ದುರ್ಗಮ ಕಾಜ ಜಗತ್ತಕ್ಕೆ ಜೇತೆ ಸುಗಮ ಅನುಗ್ರಹ ತುಮರೇ ತೇತೆ. ಜಗತ್ತಿನಲ್ಲಿ ಎಷ್ಟೋ ಕಠಿಣ ಕಾರ್ಯಗಳಿದ್ದರೂ ಅವು ನಿನ್ನ ಅನುಗ್ರಹದಿಂದ ನಿನ್ನ ಭಕ್ತರಿಗೆ ಅಷ್ಟೇ ಸುಲಭ ಸಾಧ್ಯವಾಗಿರುತ್ತದೆ. ಓ ಮಾರುತಾತ್ಮಜನೇ, ನಿನಗೆ ಅನಂತ ವಂದನೆಗಳು. ರಾಮ ದುವಾರೆ ತುಮ್ ರಖವಾರೆ ಹೋತನ ಆಜ್ಞಾ ಬಿನು ಪೈಸಾರೆ. ಹೇ ರಾಮದೂತ, ನಿನ್ನ ಅನುಗ್ರಹವಿಲ್ಲದೆ ಯಾರಿಗೂ ಪ್ರಭು ಶ್ರೀ ರಾಮಚಂದ್ರನ ದರ್ಶನ ಭಾಗ್ಯ ಲಭಿಸದು. ಏಕೆಂದರೆ ನೀನು ರಾಮಚಂದ್ರ ಮೂರ್ತಿಗೆ ಅತ್ಯಂತ ಪ್ರೀತಿ ಪಾತ್ರನಾಗಿರುವೆ. ಸಬ ಸುಖಲಹೈ ತುಮಾರಿ ಸರಣ ತುಮ್ ರಕ್ಷಕ ಕಾಹು ಕೋಡರನ. ನಿನ್ನಲ್ಲಿ ಶರಣಾಗತರಾದ ಭಕ್ತರಿಗೆ ಎಲ್ಲ ದಿವ್ಯ ಸುಖ ಸಂಪತ್ತುಗಳು ಪ್ರಾಪ್ತಿಯಾಗುತ್ತವೆ. ನೀನು ರಕ್ಷಕನಾಗಿರುವಾಗ ನಮಗೇಕೆ ಜನನ ಮರಣರೂಪಿ ಭವರೋಗದ ಭಯ? ಓ ಶರಣಾಗತ ರಕ್ಷಕ ಹನುಮ, ನಿನಗೆ ವಂದನೆಗಳು. ಆಪನ ತೇಜ ಸಮಾರೋ ಆಪೆ ತೀನೋ ಲೋಕ ಹಾಕತೆ ಕಾಪೆ. ನಿನ್ನ ಈ ಪರಮ ತೇಜಸ್ಸಿಗೆ ನೀನೇ ಸಾಟಿಯಲ್ಲದೆ ಬೇರೆ ಯಾರೂ ಅಲ್ಲ. ನೀನು ಹೂಂಕರಿಸಿದರೆ 3 ಲೋಕಗಳು ನಡುಗಿ ತತ್ತರಿಸಿ ಹೋಗುವವು. ಭೂತ ಪಿಶಾಚ ನಿಕಟ ನೈಯಾವೆ ಮಹಾವೀರ ಜಬ ನಾಮ ಸುನಾವೆ. ಎಲೇ ಮಹಾವೀರ, ನಿನ್ನ ನಾಮಸ್ಮರಣೆಯಿಂದ ಭೂತ ಪಿಶಾಚಾದಿ ದುಷ್ಟರು ಹತ್ತಿರಕ್ಕೆ ಸುಳಿಯಲಾರವು. ಎಲೇ ಪ್ರತಾಪಶಾಲಿಯೇ, ನಿನಗೆ ವಂದನೆಗಳು. ನಾಸೈ ರೋಗ ಹರೇ ಸಬ ಪೀರ ಜಪತ ನಿರಂತರ ಹನುಮತ ಬೀರ. ಓ ವೀರ ಹನುಮಂತ, ನಿರಂತರ ನಿನ್ನ ನಾಮವನ್ನು ಜಪಿಸುವುದರಿಂದ ಜನನ ಮರಣಾದಿ ಭವರೋಗಗಳೆಲ್ಲ ನಾಶವಾಗಿ ಹೋಗುತ್ತವೆ ಮತ್ತು ಕಷ್ಟ ಕಾರ್ಪಣ್ಯಗಳೆಲ್ಲವೂ ತೊಲಗಿ ಹೋಗುತ್ತವೆ. ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ಸಂಕಟತೆ ಹನುಮಾನ ಚುಡಾವೆ ಮನ ಕ್ರಮ ವಚನ ಧ್ಯಾನ ಜೋಲಾವೆ. ಕಾಯ ವಾಚ ಮನಸ ನಿರ್ಮಲನಾಗಿ ದೃಢ ಸಂಕಲ್ಪದಿಂದ ಧ್ಯಾನಿಸುವ ಭಕ್ತರನ್ನು ಸಂಕಟದಿಂದ ಪಾರು ಮಾಡುವ ಹೇ ಹನುಮಂತ, ನಿನಗೆ ಶಿರಬಾಗಿ ನಮಿಸುವೆನು. ಸಬಪರ ರಾಮ ತಪಸ್ವಿ ರಾಜ ತಿನಕೆ ಕಾಜ ಸಕಲ ಸುಂಸಾಜ. ಸಾರ್ವಭೌಮನಾದ ಶ್ರೀರಾಮಚಂದ್ರ ತಪೋಧನನು
ರಾಜರಾಜೇಶ್ವರನಾದ ಆತನ ಸಕಲ ಕಾರ್ಯಗಳಲ್ಲಿ ಭಾಗಿಯಾಗಿ ಅವುಗಳನ್ನು ಸಫಲಗೊಳಿಸಿದ ಶ್ರೀರಾಮನ ಬಂಟನಾದ ಹನುಮಂತನೇ ನಿನಗೆ ಶರಣು. ಅವರ ಮನೋರಥ ಜೋ ಕೊಯ್ಲಾವೆ ಸೋಯ ಮಿತ ಜೀವನ ಫಲಪಾವೆ. ಭಕ್ತರ ಮನೋರಥವನ್ನು ಈಡೇರಿಸುತ್ತಾ ಅವರಿಗೆ ಪರಮಾತ್ಮನ ಪ್ರಾಪ್ತಿ ರೂಪಿ ಫಲವನ್ನು ದಯಪಾಲಿಸುವ ದಯಾಳುವೆ ನಿನಗೆ ವಂದನೆಗಳು. ಚಾರೋ ಜುಗ ಪರತಾಪ ತುಮಾರ ಹೈ ಪರಿಸಿದ್ಧ ಜಗತ ಉಜಿಯಾರ. 4 ಯುಗಗಳಲ್ಲಿಯೂ ನಿನ್ನ ಪ್ರತಾಪವೇ ಜನನಿತವಾಗಿದೆ. ನಿನ್ನ ಭಕ್ತರೂಪಿ ತೇಜಸ್ಸು ಜಗತ್ತಿನಲ್ಲಿ ಎಲ್ಲೆಲ್ಲಿಯೂ ಪ್ರಕಾಶಿಸುತ್ತಾ ಪ್ರಸಿದ್ಧಿ ಪಡೆದಿದೆ. ಸಾಧು ಸಂತಕೆ ತುಮ್ ರಖವಾರೆ ಅಸುರ ನಿಕಂದನ ರಾಮದುಲಾರೆ. ನೀನು ಸಾಧು ಸಂತರಾದಿ ಸತ್ಪುರುಷರನ್ನು ರಕ್ಷಿಸುವವನು, ಅಸುರರಾದಿ ದುಷ್ಟರನ್ನು ಸಂಹಾರ ಮಾಡುವವನು. ಈ ನಿನ್ನ ಶಿಷ್ಟರಕ್ಷಕ ಮತ್ತು ದುಷ್ಟ ಶಿಕ್ಷಕ ಕಾರ್ಯಗಳಿಂದ ಶ್ರೀರಾಮಚಂದ್ರನು ನಿನ್ನನ್ನು ಬಹಳ ಮೆಚ್ಚಿಕೊಂಡು ಪ್ರೀತಿಸುತ್ತಾನೆ. ಅಷ್ಟಸಿದ್ಧಿ ನವನಿಧಿಕೆ ದಾತ ಅಸಬರದೀನ ಜಾನಕಿ ಮಾತಾ. ಜಾನಕಿ ಮಾತೆಯ ಹರಕೆಯಿಂದ ನೀನು ನಿನ್ನ ಭಕ್ತರಿಗೆ ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಮತ್ತು ನವನಿಧಿಗಳನ್ನು ಕೊಡಬಲ್ಲವನಾಗಿರುವೆ. ಹಾಗೆ ವರಪ್ರಸಾದ ನೀಡುತ್ತಿರುವೆ. ರಾಮ ರಸಾಯನ ತುಮರೇ ಪಾಸ ಸದಾ ರಹೋ ರಘುಪತಿ ಕೆ ದಾಸ. ನೀನು ರಾಮನಾಮ ರೂಪಿ ರಸಾಮೃತವನ್ನು ಪಾನ ಮಾಡುತ್ತಿರುವೆ. ಎಂದೆಂದೂ ರಘುಪತಿಯ ಸನ್ನಿಧಿಯಲ್ಲಿರುವೆ. ಓ ಆಂಜನೇಯನೇ, ನಿನಗೆ ದಂಡವತ್ ಪ್ರಣಾಮಗಳು. ತುಮರೇ ಭಜನ ರಾಮ ಕೋ ಪಾವೆ ಜನ್ಮ ಜನ್ಮಕ್ಕೆ ದುಃಖ ಬಿಸರಾವೆ. ನಿನ್ನ ಪಾವನ ನಾಮವನ್ನು ಭಜಿಸುವವರಿಗೆ ಪ್ರಭು ಶ್ರೀ ರಾಮಚಂದ್ರನ ದರ್ಶನ ಲಾಭ ಉಂಟಾಗುವುದು. ಜನ್ಮ ಜನ್ಮಾಂತರಗಳ ಪಾಪ ನಾಶವಾಗುವುದಲ್ಲದೆ ಪುನರ್ಜನ್ಮ ಕೂಡ ಇಲ್ಲದಂತಾಗುವುದು. ಎಲೈ ಶ್ರೀ ರಾಮದೂತನೇ, ನಿನಗೆ ವಂದನೆ. ಅಂತಕಾಲ ರಘುವರ ಪುರಜಾಯೆ ಯಹಾ ಜನ್ಮ ಹರಿಭಕ್ತ ಕಹಾಯೆ. ಗಾಢವಾದ ಭಕ್ತಿಯುಳ್ಳ ನಿನ್ನ ಭಕ್ತರು ಮರಣಾನಂತರ ಭಗವಾನ್ ಶ್ರೀರಾಮನ ಪರಮಪದವನ್ನು ಪಡೆಯುತ್ತಾರೆ. ಇಲ್ಲಿ ಬದುಕುವವರೆಗೂ ಅವನು ಭಗವಂತನ ಭಕ್ತನೆಂದು ಜನ ಆತನಿಂದ ಪ್ರಭಾವಿತರಾಗುವರು. ಓ ರಾಮಸೇವಕನೇ, ನಿನಗೆ ವಂದನೆ. ಅವರ ದೇವತಾ ಚಿತ್ತನಧರೈ ಹನುಮತ ಸೇ ಸರ್ವ ಸುಖಕರೈ. ಇತರ ದೇವತೆಗಳನ್ನು ಬಿಟ್ಟು ಅನನ್ಯ ಭಾವದಿಂದ ನಿನ್ನನ್ನು ಭಜಿಸುವವರು ಸರ್ವ ವಿಧದ ಸುಖಗಳನ್ನು ಪಡೆಯುತ್ತಾರೆ. ಸಂಕಟ ಕಟೇ ಮಿಟೇ ಸಬ ಪೀರ ಜೋ ಸುಮಿರೆ ಹನುಮತ ಬಲಬೀರ. ಮಹಾಬಲಶಾಲಿಯಾದ ಹನುಮಂತನೇ, ನಿನ್ನನ್ನು ಭಜಿಸುವ ಭಕ್ತರ ಎಲ್ಲ ಸಂಕಟ ಮತ್ತು ಪೀಡೆಗಳಿಂದಲೂ ಪಾರವಾಗುವರು. ಎಲೈ ಸಂಕಟಹರನ್ನು, ನಿನಗೆ ಪ್ರಣಾಮಗಳು. ಜೈ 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 ಹನುಮಾನ ಗೊಸಾಯಿ ಕೃಪಾಕರವು ಗುರುದೇವ ಕಿನಾಯಿ. ಜಿತೇಂದ್ರಿಯನಾದ ವೀರ ಹನುಮಂತ, ನಿನಗೆ ನಿನ್ನ ಸ್ವಾಮಿಯ ಸೇವಾ ಕಾರ್ಯಗಳಲ್ಲಿ ಜಯ ನಿಶ್ಚಿತ. ಗುರುದೇವನ ರೀತಿಯಲ್ಲಿ ನನ್ನ ಮೇಲೆ ಕೃಪೆ ತೋರಿಸು. ನಿನಗೆ ಸಾವಿರಾರು ಬಾರಿ ಜಯ ಜಯಕಾರವು. ಜೋ ಸತಬಾರ ಪಾಠಕರ ಕೋಯಿ ಛೂಟೈ ಬಂದಿ ಮಹಾಸುಖ ಹೋಯಿ. ಯಾರು ಈ ಹನುಮಾನ್ ಚಾಲೀಸಾವನ್ನು 100 ಬಾರಿ ಪಠಿಸುವರೋ ಅವರು ಸರ್ವವಿಧ ಬಂಧನಗಳಿಂದ ಬಿಡುಗಡೆ ಹೊಂದಿ ಪರಮಾತ್ಮನ ಸಾನ್ನಿಧ್ಯದ ದಿವ್ಯವಾದ ಮಹಾಸುಖವನ್ನು ಅನುಭವಿಸುವರು. ಜೋಯ ಪಡೆ ಹನುಮಾನ ಚಾಲೀಸಾ ಹೋಯ ಸಿದ್ಧಿ ಸಾಕಿ ಗೌರೀಸಾ. ಈ ಹನುಮಾನ್ ಚಾಲೀಸಾ ಎಂಬ ಹನುಮಂತನ ಸ್ತೋತ್ರವನ್ನು ಪಠಣ ಮಾಡುವವರಿಗೆ ಪರಮಾತ್ಮನ ಸಾಕ್ಷಾತ್ಕಾರ ರೂಪಿ ಚಿರಸಿದ್ಧಿ ಉಂಟಾಗುವುದು. ಇದಕ್ಕೆ ಗೌರಿಪತಿ ಶಂಕರನೇ ಸಾಕ್ಷಿ. ಎಲೈ ವಾಯುನಂದನ, ನಿನಗೆ ಪದೇ ಪದೇ ನಮಸ್ಕಾರಗಳು. ತುಳಸೀದಾಸ ಸದಾ ಹರಿಚೇರ ಕೀ ಜೈನಾಥರ ದಯ ಮಾಡೇರ. ತುಳಸೀದಾಸರು ಹೇಳುತ್ತಾರೆ, ನಾನು ಎಂದೆಂದೂ ಶ್ರೀಹರಿಯ ದಾಸನು. ಹೇ ನಾಥ ಪವನಪುತ್ರ, ನೀನು ನನ್ನ ಹೃದಯದಲ್ಲಿ ವಾಸಿಸು. ಆಗ ನನ್ನ ಹೃದಯ ದೇಗುಲದಲ್ಲಿ ಶ್ರೀರಾಮ, ಸೀತಾಮಾತೆ ಹಾಗೂ ಲಕ್ಷ್ಮಣ ಇವರೆಲ್ಲರೂ ಸಹ ವಾಸ ಮಾಡುತ್ತಾರೆ ಎಂಬುದರಲ್ಲಿ ಸಂಶಯವಿಲ್ಲ. ಹೇ ರಾಮದಾಸ, ನಿನಗೆ ಅನಂತ ಕೋಟಿ ಸಾಷ್ಟಾಂಗ ವಂದನೆಗಳು. ದೋಹ. ಪವನತನಯ ಸಂಕಟಹರನ ಮಂಗಲ ಮೂರುತಿರು ರಾಮ ಲಖನ ಸೀತಾ ಸಹಿತ ಹೃದಯ ಬಸವ ಸುರಭೂ. ಹೇ ಪವನಪುತ್ರ ಹನುಮಾನ್, ನೀನು ಜನನ ಮರಣ ರೂಪಿ ಭವರೋಗದ ಸಂಕಟದಿಂದ ಪಾರು ಮಾಡುವವನು. ಮಂಗಳಮೂರ್ತಿ ಸ್ವರೂಪಿಯೇ, ದೇವಾದಿ ದೇವತೆಗಳೊಡೆಯ ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತಾಮಾತೆ ಇವರೆಲ್ಲ ನಿನ್ನ ಹೃದಯದಲ್ಲಿ ನೆಲೆಸಿದ್ದಾರೆ. ನಿನಗೆ ಶರಣು. ಹನುಮಂತನ ಸಹಿತವಾಗಿ ಇವರೆಲ್ಲ ನನ್ನ ಹೃದಯದಲ್ಲಿ ನೆಲೆಸಿ ನನ್ನನ್ನು ಅನುಗ್ರಹಿಸಲಿ. ಇತಿ ಶ್ರೀ ಹನುಮಾನ್ ಚಾಲೀಸಾ ಸಮಾಪ್ತಂ.